بسم الله الرحمن الرحيم الحمد لله والصلاة والسلام على رسول الله وعلى آله وصحبه وعلى بعد محترم ذمہ داران اور صحافی حضرات, جیسا کہ آپ جانتے ہیں کہ اللہ تعالیٰ نے انسان کو دنیا میں اشرف المخلوقات بنایا ہے. وَلَقَدْ كَرَّمْنَا بَنِي آدَمَ, ساری مخلوقات میں اسے اعلیٰ اور اشرف مقام عطا کیا, زمین میں اسے اپنے نائب اور خلیفہ بنایا, اور کچھ قوتوں کے ساتھ, کچھ اختیارات کے ساتھ, کچھ اسباب وسائل کے ساتھ اللہ تعالیٰ نے اس کو بھیجا, اور اسے اچھے اور برے کی تمیز اللہ تعالیٰ نے عطا کی. فَأَلْهَمَهَا فُجُورَهَا وَتَقْوَاهَا, اور اخلاقی شعور اللہ تعالیٰ نے اس کے اندر عطا کیا. ہر انسان کے اندر اخلاقی حس پائی جاتی ہے, تو اس اخلاقی شعور کے ذریعے انسان کو رہنمائی کی گئی, اور پھر اللہ نے کتابیں اتاری, رسولوں کو بھیجا, ان کے ذریعے بھی ان کی رہنمائی فرمائی, اچھے اور برے کی تمیز بھی انسان کو اللہ تعالیٰ نے عطا کی, اور اخلاقی حدود کے اندر رہ کر اپنے اختیارات کو استعمال کرنے کا سلیقہ سکھایا. اسی سلیقے کا نام اخلاق ہے. انسان جب سلیقے کے ساتھ اپنے ان اختیارات کو استعمال کرتا ہے, تو پھر اس کی زندگی جو ہے امن و امان, امن کی سلامتی کا گہوارہ بنتی ہے, امن و سلامتی کا گہوارہ بنتی ہے, خوشی اور خوشحالی اس کو ملتی ہے, اور وہ کامیاب زندگی انسان گزارتا ہے. اللہ تعالیٰ نے انسان کو دنیا میں اندھیرے میں نہیں بھیجا, جہالت میں نہیں بھیجا, بلکہ ہدایت کی روشنی کے ساتھ اللہ تعالیٰ نے انسان کو بھیجا. اور اللہ کے نبی حضرت آدم علیہ الصلوۃ والسلام سے لے کر نبی آخر الزماں تک جتنے پیغمبر آئے, وہ سب جو ہے واضح ہدایتیں لے کر آئے, اور نبی آخر الزماں صلی اللہ علیہ وسلم نے اس ہدایت کو مکمل فرمایا, اور پوری دنیا انسانیت کے لیے آپ کو جو کتاب دی گئی وہ رہتی دنیا تک مکمل ہدایت نامہ ہے, مکمل گائیڈ بک ہے, اور اس کے ذریعے پوری دنیا انسانیت کے لیے اس میں رہنمائی ہے, اور ہر زمانے میں انسانوں کے لیے اس میں رہنمائی ملتی ہے. آج ہم دیکھتے ہیں کہ سائنس نے, ٹیکنالوجی نے جتنی ترقی کی ہے, ان ساری ترقیوں کے باوجود ہونا تو یہ چاہیے تھا کہ انسان کو جو زندگی کے اسباب وسائل, آسائشیں, آرام فراہم ہوا ہے, اس میں کوئی ایسا طریقہ ایجاد کر لیتا جس میں دنیا امن و امان کا گہوارہ بن جاتی. لیکن اس کے برعکس ہم دیکھتے ہیں کہ جیسے جیسے سائنس اور ٹیکنالوجی ترقی کر رہی ہے, انسان ترقی, مادی ترقی کر رہا ہے, مادی ساری ترقیوں کے باوجود بھی انسان حیران, پریشان, سرگردہ ہے, اور اخلاقی بحران کا وہ شکار ہے, اور زندگی میں فتنہ اور فساد اور نفرتیں, عداوتیں پھیلی ہوئی ہیں. تو زندگی کے مختلف شعبوں میں ہم دیکھیں تو ایک بگاڑ سا آپ کو محسوس ہوتا ہے. یہ سارے بگاڑ کی بنیادی وجہ اگر ہم دیکھیں تو وہ اخلاقی بحران. تو اللہ کے نبی صلی اللہ علیہ وسلم, جو آپ کی بعثت کے مقاصد میں سے ایک اہم مقصد جو ہے وہ مکارم اخلاق کی تکمیل تھی. بعثت لأتمم مکارم الاخلاق, آپ نے خود اپنے بارے میں تعارف فرمایا کہ مکارم اخلاق کو مکمل کرنے کے لیے اللہ تعالیٰ نے مجھے دنیا میں بھیجا, اور آپ کا تعارف اللہ نے انک العلیٰ خلق عظیم سے کرایا, آپ انتہائی اخلاق کے بلند ترین مرتبے پر آپ فائز ہیں. تو عقائد میں, افکار و خیالات میں, اخلاق میں, اعمال میں, معاملات میں, معیشت میں, معاشرت میں, سیاست میں, تعلقات میں, یہاں تک کہ بین الاقوامی معاملات میں بھی اللہ کے نبی صلی اللہ علیہ وسلم نے ہمیں بہترین رہنمائی اپنے اخلاق کے ذریعے کی ہے. تو اب اس وقت انسانوں کو جس فتنہ اور انتشار کا وہ شکار ہے, جس فساد کا وہ شکار ہے, اس سے باہر نکلنے کے لیے ضروری ہے کہ اللہ کے نبی صلی اللہ علیہ وسلم کی سیرت کی طرف رجوع کیا جائے. اسی کو بنیاد بناتے ہوئے, اسی مقصد کو سامنے رکھتے ہوئے جماعت اسلامی ہند کرناٹک نے یہ فیصلہ کیا ہے کہ 13 ستمبر سے 22 ستمبر تک 10 روزہ سیرت مہم منائی جائے, اور اس کا مرکزی موضوع اللہ کے نبی صلی اللہ علیہ وسلم پیکر اخلاق رکھا گیا ہے. تو اس مہم کے 4 مقاصد ہیں. پہلا مقصد تو یہ ہے کہ اللہ کے نبی صلی اللہ علیہ وسلم صرف امت مسلمہ کے رسول نہیں ہیں, کافۃ للناس اللہ تعالیٰ نے آپ کا تعارف کیا ہے,
رحمت للعالمین ہے، پوری دنیا انسانیت کے لیے رسول بنا کر بھیجے گئے. یا قل یا ایھا الناس انی رسول اللہ الیکم جمیعا، آپ کہہ دیجئے اے لوگوں میں تم تمام کی طرف اس اللہ کا رسول ہوں جو پوری کائنات کا مالک ہے. تو اللہ کے نبی صلی اللہ علیہ وسلم پوری دنیا انسانیت کے لیے رہبر رہنما ہیں، زندگی کے ہر گو آپ کا ہر گوشہ تابناک اور روشن ہے، اور انسانیت کو آپ سے رہنمائی ملتی ہے. اس پہلو کو اجاگر کرنا ہے کہ پوری دنیا انسانیت کے لیے آپ رہبر رہنما ہے، نمبر ایک. نمبر دو یہ کہ آپ کی انسانیت نواز جو تعلیمات ہیں جو آج بھی ساری دنیا انسانیت کے لیے پوری پوری رہنمائی کی صلاحیت اپنے اندر رکھتی ہیں، وہ انسانیت نواز تعلیمات کو انسانوں میں عام کیا جائے، اور جو بہت ساری غلط فہمیاں اسلام کے بارے میں، مسلمانوں کے بارے میں، خود اللہ کے رسول صلی اللہ علیہ وسلم میں پھیلی ہوئی ہیں، ان کا ازالہ کیا جائے، نمبر دو. نمبر تین یہ کہ معاشرتی جو مسائل ہیں، آج آزادی کے نام پر انسان جو ہے حیوانیت کے نچلی سطح تک انسان پہنچ چکا ہے. اعداد و شمار ہمیں بتاتے ہیں کہ آج امریکہ میں 70% سے زیادہ لوگ بغیر نکاح کے لیو ان ریلیشن شپ میں زندگی گزارتے ہیں. ٹائمس آف انڈیا کی رپورٹ کے مطابق خود ہمارے ملک کی صورتحال یہ ہے کہ یہاں پر یہاں کی آبادی کا 50% یعنی 70 کروڑ انسان وہ ہیں جو آزاد جو نکاح سے پہلے لیو ان ریلیشن شپ کو ترجیح دیتے ہیں، اور پھر بے حیائی فحاشی کا سیلاب ہے. دیکھتے ہیں کہ دنیا میں اس وقت اعداد و شمار کے مطابق جو ہے 13 سال سے 18 سال تک کے تقریباً 73% بچے جو ہے وہ اس طرح کے گندے فحش اور پورنوگرافی کے جو ہے وہ مناظر وہ دیکھتے ہیں. اور دنیا کی سب سے آمدنی والی تجارت جو ہے وہ بے حیائی کی تجارت ہو گئی، پورنوگرافی کی تجارت ہو گئی ہے. اور ڈپریشن بڑھتا جا رہا ہے، لوگوں کا ذہنی سکون ختم ہو رہا ہے، ذہنی امراض کا لوگ شکار ہو رہے ہیں. تقریباً دنیا میں 90 کروڑ لوگ جو ہے ذہنی امراض کا شکار ہے، اور جس کے نتیجے میں جو ہے لوگ اسے نجات پانے کے لیے وہ نشاور چیزیں استعمال کر رہے ہیں، ڈرگس کا استعمال عام ہوتا جا رہا ہے. تو یہ سب جو فسادات پھیل رہے ہیں تو یہ سب سماجی مسائل، خاندان بگڑ رہے ہیں، خاندان ٹوٹ رہے ہیں، اور حرمتیں رشتوں کی پامال ہو رہی ہیں. تو ایک معاشرتی اور سماجی مسائل کا ایک سلسلہ ہے جو چل رہا ہے. تو ان سماجی مسائل کے حل کے لیے، معاشرتی مسائل کے حل کے لیے اللہ کے نبی صلی اللہ علیہ وسلم کی تعلیمات کی روشنی میں انسانوں کی رہنمائی کی جائے، یہ تیسرا مقصد ہے اس مہم کا. اور چوتھا مقصد اس کا یہ ہے کہ امت مسلمہ کی اصل پوزیشن یہ ہے کہ اللہ نے اسے خیر امت بنایا ہے، وہ حق کی گواہ بنا کر دنیا میں بھیجی گئی ہے، وہ اسلام کی نمائندگی قولی اور عملی طور پر انسانوں کے سامنے کرے، تو وہ شاہد حق ہے. تو شاہد حق کی حیثیت سے مسلمہ کو کھڑا کیا جائے. تو یہ چار بنیادی مقاصد ہیں، اللہ کے نبی صلی اللہ علیہ وسلم کو رہنما کی حیثیت سے پیش کرنا، آپ صلی اللہ علیہ وسلم کی انسانیت دوست تعلیمات کو پھیلانا، اور معاشرتی مسائل کا حل آپ کی تعلیمات کی روشنی میں دینا، اور پھر مسلمانوں کو شہادت حق کی ذمہ داری کے لیے اٹھا کر کھڑا کرنا کہ پورے دنیا کے انسانوں کے لیے وہ شاہد حق کے حصے سے اٹھ کر کھڑے ہوں. اور اس مہم کو مختلف پروگراموں کے ذریعے انشاءاللہ ہم چلائیں گے. اس میں انفرادی ملاقاتیں برادران ملت سے بھی، اور بڑے پیمانے پر برادران وطن سے، خاہران وطن سے انشاءاللہ کی جائیں گی، اور مختلف سطح کے اجتماعات منعقد کیے جائیں گے، تقاریر ہوں گی، مضمون نویسی کے مقابلے منعقد کیے جائیں گے، سیمینار اور عوامی خطابات، اور اسی طریقے سے پرنٹ میڈیا، الیکٹرانک میڈیا اور سوشل میڈیا کے ذریعے اس پیغام کو بڑے پیمانے پر عام کرنے کی انشاءاللہ کوشش کی جائے گی. اور پھر اللہ کے نبی صلی اللہ علیہ وسلم کی پاکیزہ تعلیمات پر مشتمل جو ہے مختلف سیرت کے کتابچے وسیع پیمانے پر انشاءاللہ تقسیم کیے جائیں گے. تو اس مہم سے جماعت چاہتی ہے کہ لوگ اللہ کے نبی صلی اللہ علیہ وسلم کے اس اخلاقی پہلوؤں سے واقف ہوں، اور اس کو اپنی زندگی میں اختیار کریں، اور آپس میں خلوص، محبت، یگانگت اور اعتماد کا ماحول پیدا ہو، پھر خوارانہ ہم آہنگی ان کے درمیان پیدا ہو، اور پھر اللہ کے وسلم کے پیغمبرانہ جو اخلاق ہے اس کو عام کرنے میں یہ مہم مددگار ثابت ہو. تو کڑی زبان میں بھی جو ہے وسیع پیمانے پر اس میں لٹریچر ہمارا پایا جاتا ہے. 3 کتابیں بطور خاص اس سلسلے میں ہم انشاءاللہ عام کریں گے. ایک اللہ کے نبی صلی اللہ علیہ وسلم کی زندگی اور تعلیمات، نمبر 2 رسول اللہ صلی اللہ علیہ وسلم دنیا کے رہنما،
اور تیسری کتاب عظیم شخصیات کی رائے نبی کریم صلی اللہ علیہ وسلم کے بارے میں. تو ہم آپ تمام صحافی حضرات سے جو پیغام کو بہتر انداز سے، مؤثر انداز سے، بہت وسیع پیمانے پر آپ پہنچا سکتے ہیں، تو ہماری اس مہم کے جو گوشے ہیں ان مختلف گوشوں کو آپ نمایاں کر کے بندگان خدا تک اس پیغام کو پہنچا کر آپ ہمارا تعاون فرمائیں. تو یہ مختصر سا اس مہم کا تعارف ہے جو میں نے آپ کے سامنے پیش کیا ہے. اللہ تعالیٰ ہماری کاوشوں کو، آپ سب کی دعوت کو قبول فرمائے. واخر دعوانا الحمدللہ رب العالمین. ಜಮಾತ್ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯ ಕರೆದಿರುವಂತಹ ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನು ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಜಮಾತ್ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯ ಘಟಕದ ವತಿಯಿಂದ ಇದೇ ಬರುವ ಅಂದರೆ ನಾಳೆಯಿಂದ ಸೆಪ್ಟೆಂಬರ್ 13-22 ಒಂದು ರಾಜ್ಯವ್ಯಾಪಿ ಅಭಿಯಾನ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಹಾನ್ ಚಾರಿತ್ರ್ಯವಂತ ಎಂಬ ಧ್ಯೇಯವಾಕ್ಯದಡಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಹಾನ್ ಚಾರಿತ್ರ್ಯವಂತ ಎಂಬ ಧ್ಯೇಯ ವಾಕ್ಯದಡಿ ಒಂದು ರಾಜ್ಯವ್ಯಾಪಿ ಅಭಿಯಾನವನ್ನು ನಡೆಸ್ತಾ ಇದೆ. ಈ ನಿಟ್ಟಿನಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಈ ಗೋಷ್ಠಿಗೆ ಆಗಮಿಸಿದ ತಮ್ಮೆಲ್ಲರನ್ನು ಸ್ವಾಗತಿಸಿದ ಇಂದಿನ ಈ ಪತ್ರಿಕಾಗೋಷ್ಠಿಯನ್ನು ಜಮಾತ್ ಇಸ್ಲಾಮಿ ಹಿಂದ್ ರಾಜ್ಯ ಕಾರ್ಯದರ್ಶಿಗಳಾದಂತಹ ಮೌಲಾನಾ ವಹೀದುದ್ದೀನ್ ಖಾನ್ ಉಮರಿ ಮದನಿ ಹಾಗೂ ಜನಾಬ್ ಅಕ್ಬರ್ ಅಲಿ ಉಡುಪಿಯವರು ನಡೆಸಿಕೊಡಲಿದ್ದಾರೆ. ತಮ್ಮೆಲ್ಲರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಮೊದಲು ಅಕ್ಬರ್ ಅಲಿ ಉಡುಪಿಯವರು ಈ ಅಭಿಯಾನದ ಕುರಿತು ಮಾತುಗಳನ್ನು ನಿಮ್ಮ ಮುಂದೆ ಇಡಲಿದ್ದಾರೆ. ಆತ್ಮೀಯ ಮಾಧ್ಯಮ ಮಿತ್ರರೇ, ಮೊಹಮ್ಮದ್ ನವಾಜ್ ಹೇಳಿದ ಹಾಗೆ ಸೆಪ್ಟೆಂಬರ್ 13 ಸೆಪ್ಟೆಂಬರ್ 22-22 10 ದಿವಸದ ಅಭಿಯಾನ ರಾಜ್ಯಾದ್ಯಂತ ಜಮಾತೆ ಇಸ್ಲಾಮಿ ಹಿಂದ್ ಹಮ್ಮಿಕೊಂಡಿದೆ. ಇದರ ಹಿಂದೆಯೂ ಕೂಡ ಪ್ರತಿ ವರ್ಷವೂ ಕೂಡ ಈ ಸಂದರ್ಭದಲ್ಲಿ ಅಭಿಯಾನವನ್ನು ಜಮಾತೆ ಇಸ್ಲಾಮಿ ಹಿಂದ್ ಹಮ್ಮಿಕೊಳ್ಳುತ್ತಾ ಬಂದಿದೆ. ಆ ಅಭಿಯಾನಕ್ಕೆ ವಿಶೇಷ ಶೀರ್ಷಿಕೆಗಳನ್ನು ಕೂಡ ಜಮಾತ್ ನೀಡುತ್ತದೆ. ಈ ಅಭಿಯಾನದ ಶೀರ್ಷಿಕೆಯು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಹಾನ್ ಚಾರಿತ್ರ್ಯವಂತ ಎನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ಈ ಅಭಿಯಾನ ನಾವು ಆಯೋಜಿಸಿದ್ದೇವೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಮತ್ತು ಸಂದೇಶವು ಸಾರ್ವಕಾಲಿಕವಾಗಿದೆ ಮತ್ತು ಸಾರ್ವತ್ರಿಕವಾದುದು, ಮತ್ತು ಅವರ ಜೀವನ ಮತ್ತು ಸಾಧನೆಗಳು ಎಲ್ಲ ಧರ್ಮಗಳ ಜ್ಞಾನಿಗಳ ಮೆಚ್ಚುಗೆಯನ್ನು ಪಡೆದದ್ದು ಮಾತ್ರ ಅಲ್ಲ, ಜನಸಾಮಾನ್ಯರ ಮೆಚ್ಚುಗೆಯನ್ನು ಕೂಡ ಅದು ಜಗತ್ತಿನಾದ್ಯಂತ ಗಳಿಸಿಕೊಂಡಿದೆ. ಅವರ ಮೇಲೆ ಅವತೀರ್ಣಗೊಂಡ ದೈವಿಕ ಗ್ರಂಥ ಕುರಾನ್ ಮತ್ತು ಅದರ ಬೋಧನೆಗಳಾದ ಹದೀಸ್ಗಳು ಅಂದರೆ ಪ್ರವಾದಿ ವಚನಗಳು ಅಧಿಕೃತವಾಗಿ ಸಂರಕ್ಷಿಸಲ್ಪಟ್ಟಿದೆ ಹೇಳುವಂಥದ್ದು ಬಹಳ ವಿಶೇಷವಾಗಿದೆ. ಈ ಮಹಾನ್ ವ್ಯಕ್ತಿತ್ವದ, ಈ ಮಹಾನ್ ಚಾರಿತ್ರ್ಯವಂತ ವ್ಯಕ್ತಿಯ ಸಂದೇಶ ಮತ್ತು ಬೋಧನೆಗಳನ್ನು ಸರ್ವ ಮಾನವ ಕುಲಕ್ಕೆ ಪ್ರಸ್ತುತವೆಂಬುದನ್ನು ಸಾರ್ವಜನಿಕರಿಗೆ ಪರಿಚಯಿಸುವ ಮತ್ತು ಜಾಗೃತಿ ಮೂಡಿಸುವಂತಹ ಅಗತ್ಯ ಇದೆ ಎಂದು ಜಮಾತ್ ನಂಬಿದೆ. ಅದೇ ರೀತಿಯಲ್ಲಿ ಮುಖ್ಯವಾಗಿ ಅನೈತಿಕತೆ, ದ್ವೇಷ, ಹಿಂಸೆ ಮತ್ತು ಸ್ವಾರ್ಥಗಳು ಸಾಮಾನ್ಯವಾಗಿರುವಂತಹ ಈ ಕಾಲಘಟ್ಟದಲ್ಲಿ ಇಂದಿನ ಈ ವಾತಾವರಣವನ್ನು ನೈತಿಕತೆಯ, ಪ್ರೀತಿಯ, ವಿಶ್ವಾಸದ ಮತ್ತು ಮಾನವೀಯತೆಯ ಸಂದೇಶವನ್ನು ಎತ್ತಿ ಹಿಡಿಯುವುದು ಅನಿವಾರ್ಯ ಹೇಳುವಂಥದ್ದು, ಈ ಸಮಾಜಕ್ಕೆ ನಾವು ನೀಡಬೇಕಾಗಿರುವಂತಹ ಸಂದೇಶವಾಗಿದೆ ಹೇಳುವಂಥದ್ದು, ನಾವು ಜನರಿಗೆ ಮನವರಿಕೆ ಮಾಡುವಂತಹ ಪ್ರಯತ್ನವನ್ನು ಈ ಅಭಿಯಾನದಲ್ಲಿ ಮಾಡಲಿಕ್ಕಿದ್ದೇವೆ. ಅಭಿಯಾನದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿದ್ದೇವೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಬಗ್ಗೆ ದೇಶದ ಪ್ರಸಿದ್ಧ ಜ್ಞಾನಿಗಳು, ಪ್ರಸಿದ್ಧ ದಾರ್ಶನಿಕರು ಬರೆದಂತಹ ಕೃತಿಯನ್ನು ನಾವು ಈ ಸಂದರ್ಭದಲ್ಲಿ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೇವೆ. ಮತ್ತು ರಾಜ್ಯ ಮತ್ತು ಕೇಂದ್ರ, ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲಿ ಪತ್ರಿಕಾಗೋಷ್ಠಿಗಳನ್ನು, ವಿಚಾರಗೋಷ್ಠಿಗಳನ್ನು ಆಯೋಜಿಸ್ತಾ ಇದ್ದೇವೆ. ವೈಯಕ್ತಿಕ ಭೇಟಿ ಮತ್ತು ಸಾಹಿತ್ಯ ವಿತರಣೆ ಕಾರ್ಯಕ್ರಮವು ನಡೆಯಲಿಕ್ಕಿದೆ ಮತ್ತು ಸಂವಾದ ಕಾರ್ಯಕ್ರಮಗಳು ಕೂಡ ನಡೆಯಲಿಕ್ಕಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಪ್ರಬಂಧ ಸ್ಪರ್ಧೆಗಳನ್ನು ನಡೆಸುವವರಿದ್ದೇವೆ. ವಿದ್ಯಾರ್ಥಿ ಹಾಗೂ ಯುವಜನರಿಗಾಗಿ ಅವರಲ್ಲಿ ನೈತಿಕತೆಯನ್ನು ಮೂಡಿಸಲು ವಿಶೇಷ ಕಾರ್ಯಕ್ರಮಗಳನ್ನು
ಹಮ್ಮಿಕೊಳ್ತಾ ಇದ್ದೇವೆ. ಸ್ವಚ್ಛತಾ ಕಾರ್ಯಕ್ರಮಗಳು ಕೂಡ ಈ ಸಂದರ್ಭದಲ್ಲಿ ನಡೀಲಿಕ್ಕಿದೆ. ಅದೇ ರೀತಿಯಲ್ಲಿ ಸಮಾಜ ಸೇವಾ ಕಾರ್ಯಗಳು ಕೂಡ ಈ ಸಂದರ್ಭದಲ್ಲಿ ನಡೀಲಿಕ್ಕಿದೆ. ಹಾಗೆ ಸಮುದಾಯಕ್ಕೆ ವಿಶೇಷವಾಗಿ ನಾವು ಈ ಅಭಿಯಾನದಲ್ಲಿ ಟಾರ್ಗೆಟ್ ಮಾಡಿರುತ್ತೇವೆ. ವಿಶೇಷ ಜುಮಾ ಖುತ್ಬಾಗಳ ನಿಮಿತ್ತ ಮತ್ತು ವಿಶೇಷ ಸಭೆ ಸಮಾರಂಭಗಳ ನಿಮಿತ್ತ ಸಮುದಾಯದಲ್ಲಿ ಇರುವಂತಹ ಅಂಕುಡೊಂಕುಗಳನ್ನು ಕೂಡ ತಿದ್ದಿಕೊಳ್ಳುವಂತಹ ಪ್ರಯತ್ನವು ಕೂಡ ಈ ಸಂದರ್ಭದಲ್ಲಿ ನಡೀಲಿಕ್ಕಿದೆ. ಅನೈತಿಕತೆ ಹೇಳುವಂಥದ್ದು ಯಾವ ಮಟ್ಟದಲ್ಲಿ ಇವತ್ತು ಈ ಸಮಾಜದಲ್ಲಿ ಬೇರೂರಿದೆ ಹೇಳುವಂಥದ್ದನ್ನು ನಾವು ಇತ್ತೀಚಿನ ನಾನು ಒಂದು 2 ವಾರದ ಪತ್ರಿಕೆಗಳನ್ನು ನೋಡಿದರೆ ನಮಗೆ ಕಾಣಲಿಕ್ಕೆ ಸಿಗುವಂಥದ್ದು ತಿಪ್ಟೂರಿನಲ್ಲಿ 14 ವರ್ಷದ ಪ್ರಾಯದ ಒಂದು ಮಗುವಿನ ಮೇಲೆ ತಂದೆ ಅತ್ಯಾಚಾರ ಮಾಡ್ತಾನೆ. ತಂದೆ ಅತ್ಯಾಚಾರ ಮಾಡಿ ಆ ಮಗು ಗರ್ಭಿಣಿ ಆಗ್ತದೆ. ಅದು ತಿಳಿದದ್ದು ಯಾವಾಗ ಅಂತೇಳಿದ್ರೆ ಆ ಮಗುವಿಗೆ ಹೊಟ್ಟೆ ನೋವು ಶುರುವಾದಾಗ ಅದು ಮನೆಯವರಿಗೆ ತಿಳಿಯಿತು. ಮತ್ತೆ ಮಗುವಿನೊಂದಿಗೆ ವಿಚಾರಿಸಿದಾಗ ಆ ಮಗು ಹೇಳಿದ್ದು ತಂದೆಯೇ ನನಗೆ ಬಲಾತ್ಕಾರ ಮಾಡಿದ್ದಾನೆ ಅಂತ. ಅದೇ ರೀತಿಯಲ್ಲಿ ಮಂಡ್ಯದ ಹೆಣ್ಣು ಭ್ರೂಣ ಹತ್ಯೆಯ ಸ್ಕ್ಯಾಂಡಲ್ ಏನಿದೆ ಅದು ನಮ್ಮ ಸಮಾಜದ ಮುಂದೆ ಬಂತು. ಅದರಲ್ಲಿ ಯಾರ್ಯಾರುಗಳು ಯಾರ್ಯಾರೆಲ್ಲ ಭಾಗಿಯಾಗಿದ್ದಾರೆ ಹೇಳುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂತು. 2012ರಲ್ಲಿ ನಡೆದಂತಹ ದೆಹಲಿಯ ನಿರ್ಭಯ ಅತ್ಯಾಚಾರ ಮತ್ತು ಹತ್ಯೆ, ಅದರ ನಂತರ 2024ರಲ್ಲಿ ನಡೆದಂತಹ ಪಶ್ಚಿಮ ಬಂಗಾಳದ ಮೆಡಿಕಲ್ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಹತ್ಯೆ, ಇದರ ನಡುವೆ ಎಷ್ಟು ಅತ್ಯಾಚಾರಗಳು ಮತ್ತು ಹತ್ಯೆಗಳು ನಡೆದು ಹೋಗಿದೆ. ಕೆಲವು ವರದಿಗಳು ತಿಳಿಸುವಂತೆ ಸರಿಸುಮಾರು ನಿಮಿಷಕ್ಕೆ 16 ಅತ್ಯಾಚಾರಗಳು ನಡೆಯುತ್ತದೆ ಅಂತ. ಒಂದು ನಿಮಿಷಕ್ಕೆ 16 ಅತ್ಯಾಚಾರ ಅಂದರೆ 24 ಗಂಟೆಗಳಲ್ಲಿ ಎಷ್ಟು ಅತ್ಯಾಚಾರ ಪ್ರಕರಣಗಳು ದಾಖಲಾಗ್ತವೆ ಅಂದರೆ ನೈತಿಕ ಅಧಪತನ ನಮ್ಮ ಸಮಾಜದಲ್ಲಿ ಬಂದು ಹೋಗಿದೆ ಹೇಳುವಂಥದ್ದು ಅದು ನಿರ್ವಿವಾದವಾದಂತಹ ವಿಷಯವಾಗಿದೆ. ಇವತ್ತು ಹೆಣ್ಣು ರಾತ್ರಿಯಲ್ಲಿ ಬಿಡಿ ಹಗಲಲ್ಲಿಯೂ ಕೂಡ ಏಕಾಂಗಿಯಾಗಿ ಹೋಗುವಂಥದ್ದು ಅಪಾಯ ಹೇಳುವಂತಹ ಒಂದು ಎಚ್ಚರಿಕೆ ಇವತ್ತು ಮನೆಯವರು ನಮ್ಮ ಮಹಿಳೆಯರಿಗೆ ನಮ್ಮ ವಿದ್ಯಾರ್ಥಿನಿಯರಿಗೆ ಕೊಡುವಂತಹ ಸಂದರ್ಭ ಇವತ್ತು ಬಂದೊದಗಿದೆ. ಇದು ಹೇಗೆ ಸಮಾಜದಲ್ಲಿ ಬಂತು? ಈ ಅನೈತಿಕತೆಯನ್ನು ನಾವು ಹೇಗೆ ದೂರ ಮಾಡಬಹುದು? ಇದರಲ್ಲಿ ಮಾಧ್ಯಮಗಳ ಪಾತ್ರ ಏನು ಹೇಳುವಂಥದ್ದು ಕೂಡ ನಾವು ಯೋಚಿಸಬೇಕಾಗಿದೆ. ಇವತ್ತು ನಮ್ಮ ಬಳಕೆಯಲ್ಲಿರುವಂಥ ಇಂಟರ್ನೆಟ್ಗಳು, ಮೊಬೈಲ್ಗಳು, ಸೋಷಿಯಲ್ ಮೀಡಿಯಾಗಳು ವಿಶೇಷತೆ ಮತ್ತು ಇತರ ಮಾಧ್ಯಮಗಳು, ಫಿಲ್ಮ್ಗಳು, ಇವುಗಳು ಈ ಅತ್ಯಾಚಾರಕ್ಕೆ ಒಂದು ರೀತಿಯಿಂದ ಪ್ರೋತ್ಸಾಹ ಕೊಡುವಂಥ ವಾತಾವರಣ ನಾವು ಸಮಾಜದಲ್ಲಿ ಕಾಣ್ತಾ ಇದ್ದೇವೆ. ಸೊ ಇದೆಲ್ಲದಕ್ಕೂ ಕೂಡ ಒಂದು ಪೂರ್ಣ ವಿರಾಮ ವಿಧಿಸಬೇಕು. ಕೇವಲ ಮಹಿಳೆ ಮಾತ್ರ ಇಲ್ಲಿ ಸುರಕ್ಷಿತವಾಗಿರುವುದು ಸಾಧ್ಯವಾಗದು, ಬದಲಾಗಿ ನಮ್ಮ ಯುವಕರಿಗೂ ಕೂಡ ಸುರಕ್ಷತೆಯ ಪಾಠವನ್ನು ಹೇಳಿಕೊಡಬೇಕಾಗ್ತದೆ. ಎಷ್ಟರ ತನಕ ನಾವು ಯುವಕರಿಗೆ ಸುರಕ್ಷತೆಯ ಪಾಠ ಹೇಳಿಕೊಡುವುದಿಲ್ಲವೋ ಅಷ್ಟರ ತನಕ ನಮ್ಮ ಯುವತಿಯರು ಸುರಕ್ಷಿತರಾಗಿರಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ಈ ಅತ್ಯಾಚಾರ ಪ್ರಕರಣ ಹೇಳುವಂಥದ್ದು ಗ್ಯಾಂಗ್ರೇಪ್ ಆಗಿ ಇವತ್ತು ಬದಲಾವಣೆ ಆಗ್ತಾ ಇದೆ. ಒಬ್ಬರೇ ಮಾಡುವಂಥದ್ದಲ್ಲ, ಬದಲಾಗಿ 4-5 ಯುವಕರು ಸೇರಿಕೊಂಡು ಒಂದು ನಮ್ಮ ಸಹೋದರಿಯ ಮೇಲೆ ಅಥವಾ ಮಹಿಳೆಯ ಮೇಲೆ ನಡೆಸುವಂತಹ ಈ ರೇಪ್ ಪ್ರಕರಣಗಳು ಏನುಂಟು, ಇದು ಈ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಹೇಳುವಂಥದ್ದಕ್ಕೆ ಸಾಕ್ಷಿಯಾಗಿದೆ. ಸೊ ಈ ನಿಟ್ಟಿನಲ್ಲಿ ಈ ಅಭಿಯಾನ ಬಹಳ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಅದರಲ್ಲಿ ಕೂಡ ಪ್ರವಾದಿಗಳ ಚಾರಿತ್ರ್ಯವನ್ನು ಮುಂದಿಟ್ಟುಕೊಂಡು ನಾವು ಈ ಅಭಿಯಾನವನ್ನು ನಡೆಸ್ತಾ ಇದ್ದೇವೆ. ಚಾರಿತ್ರ್ಯದ ಪಾಠ ಎಲ್ರಿಗೂ ತಿಳಿಸಬೇಕಾದಂತಹ ಅಗತ್ಯ ಇದೆ. ಇದು ದೊಡ್ಡ ಮಟ್ಟದಲ್ಲಿ ನಡೆಸುವಂತಹದ್ದು ಕರ್ತವ್ಯ ಈ ಸಮಾಜದ ಮುಂದೆ ಇದೆ ಅಂತೇಳಿ ಜಮಾತೆ ಇಸ್ಲಾಮಿ ಹಿಂದ್ ನಂಬಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳಿ ನಾವೆಲ್ಲರಲ್ಲಿ ಕೂಡ ವಿನಂತಿ ಮಾಡ್ತಾ ಇದ್ದೇವೆ. ಥ್ಯಾಂಕ್ ಯು ಸರ್. ಧನ್ಯವಾದಗಳು. ಈಗ ಅಭಿಯಾನದ ಪ್ರಯುಕ್ತ ಒಂದು ಪೋಸ್ಟರ್ ಬಿಡುಗಡೆ ಮಾಡ್ತಾ ಇದ್ದೇವೆ. ತಲ್ಹಾ ಸಿದ್ದಿ ಬಾಬು ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಜಮಾತೆ ಇಸ್ಲಾಮಿಯಿಂದ ರಾಜ್ಯ ಮಾಧ್ಯಮ ವಿಭಾಗದ ಇನ್ಚಾರ್ಜ್ ಅಂತ ತಲ್ಹಾ ಸಾಹ್ ದಯವಿಟ್ಟು ಬನ್ನಿ ಸರ್. ಈಗ ಒಂದು ಪೋಸ್ಟರ್ ಬಿಡುಗಡೆ.
ಥ್ಯಾಂಕ್ ಯು, ಧನ್ಯವಾದಗಳು. ಆತ್ಮೀಯರೇ, ನಮ್ಮ ಅಭಿಯಾನದ ಶೀರ್ಷಿಕೆ ಪ್ರವಾದಿ ಮೊಹಮ್ಮದ್, ದೇವನ ಶಾಂತಿ ಅವರ ಮೇಲಿರಲಿ, ಮಹಾನ್ ಚಾರಿತ್ರ್ಯವಂತ. ಈ ಕುರಿತು ಶಾಂತಿ ಪ್ರಕಾಶನ ಮಂಗಳೂರು, ಇದು ಇಸ್ಲಾಮಿ ಸಾಹಿತ್ಯಗಳನ್ನು ಪ್ರಕಟಿಸುವಂಥ ಸಂಸ್ಥೆ. ಇದರ ವತಿಯಿಂದ ಅದರ 276ನೇ ಕೃತಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಲೇಖನಗಳ ಸಂಕಲನ ಈ ಪುಸ್ತಕದ ಒಂದು ಸಾಂಕೇತಿಕ ಬಿಡುಗಡೆ ಕೂಡ ಇದೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಹಿರಿಯ ವಿದ್ವಾಂಸರು, ಜಮಾತೆ ಇಸ್ಲಾಮಿಯನ ಕಾರ್ಯದರ್ಶಿಗಳಾದಂತಹ ಮೌಲಾನಾ ವಹೀದುದ್ದೀನ್ ಖಾನ್ ಉಮರಿ ಇವರು ಈಗ ಉರ್ದುವಿನಲ್ಲಿ ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಧನ್ಯವಾದಗಳು ಮೌಲಾನಾ ವಹೀದುದ್ದೀನ್ ಖಾನ್ ಉಮರಿ, ಕಾರ್ಯದರ್ಶಿ ಜಮಾತ್ ಇಸ್ಲಾಮಿನ್ ಕರ್ನಾಟಕ. ಆತ್ಮೀಯರೇ, ಪ್ರಶ್ನೋತ್ತರಕ್ಕಿಂತ ಮುಂಚಿತವಾಗಿ ಶಾಂತಿ ಪ್ರಕಾಶನದ ಒಂದು ಪ್ರಮುಖ ಪುಸ್ತಕ 276ನೇ ಪ್ರಕಟಣೆ, ಅದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಲೇಖನಗಳ ಸಂಕಲನ. ಪ್ರವಾದಿಯವರ ಕುರಿತು ಬಹಳಷ್ಟು ಪುಸ್ತಕಗಳು, 10-6 ಪುಸ್ತಕಗಳು ಶಾಂತಿ ಪ್ರಕಾಶನ ವತಿಯಿಂದ ಪ್ರಕಟಗೊಂಡಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವನ ಮತ್ತು ಸಂದೇಶ, ಅದೇ ರೀತಿ ಅರೇಬಿಯಾದ ಪ್ರವಾದಿ, ಪ್ರವಾದಿಯವರ ಹದೀಸ್ಗಳು ಅಥವಾ ಅವರ ವಚನಗಳ ಸಂಗ್ರಹವಾದಂತಹ ದಾರಿದೀಪ, ಸಹೀ ಬುಖಾರಿ, ವಚನರತ್ನಗಳು, ಮಾನವ ಕುಲದ ವಿಮೋಚನೆ, ಇಂತಹ 10-6 ಪ್ರಮುಖ ಪುಸ್ತಕಗಳು ಕನ್ನಡ ಭಾಷೆಯಲ್ಲಿ ಪ್ರಕಟಗೊಂಡಿದ್ದೆ. ಆ ಸರಣಿಗೆ ಒಂದು ಹೊಸ ಸೇರ್ಪಡೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಲೇಖನಗಳ ಸಂಕಲನ. ಪ್ರವಾದಿಯವರ ಬದುಕು ಮತ್ತು ಸಂದೇಶಗಳ ಬಗ್ಗೆ ವಿಶ್ವವಿಖ್ಯಾತ ಚಿಂತಕರು, ಲೇಖಕರು ಮತ್ತು ನಾಡಿನ ಹೆಸರಾಂತ ಸಾಹಿತಿಗಳ ಪ್ರೌಢ ಲೇಖನಗಳ ಒಂದು ಸಂಕಲನವಾಗಿದೆ ಈ ಪುಸ್ತಕ. ಈ ಪುಸ್ತಕವನ್ನು ಈಗ ಸಾಂಕೇತಿಕವಾಗಿ ನಮ್ಮ ಜಮಾತ್ ಹೊಣೆಗಾರರು ಬಿಡುಗಡೆ ಮಾಡಲಿದ್ದಾರೆ. ಆ ಪುಸ್ತಕದಲ್ಲಿ ಜಗತ್ತಿನ ಒಬ್ಬ ಶ್ರೇಷ್ಠ ದಾರ್ಶನಿಕರಾದಂಥ ಮೈಕಲ್ ಎಚ್ ಹಾರ್ಟ್, ಅದೇ ರೀತಿ ಡಾಕ್ಟರ್ ಅನ್ನಿ ಬೆಸೆಂಟ್, ಮೌಲಾನಾ ಸುಲೈಮಾನ್ ನದ್ವಿ ಮತ್ತು ಎಂ ಪಿ ವೀರೇಂದ್ರ ಕುಮಾರ್, ಕೇರಳದ ಹಿರಿಯ ರಾಜಕಾರಣಿ ಹಾಗೂ ಪತ್ರಕರ್ತರಂಥ ಎಂ ಪಿ ವೀರೇಂದ್ರ ಕುಮಾರ್, ಜೇಮ್ಸ್ ವಿಷ್ಣರ್ ಹಿರಿಯ ಪತ್ರಕರ್ತರಂಥ, ಕನ್ನಡದ ಹಿರಿಯ ಪತ್ರಕರ್ತರಾದಂತಹ ಅಬ್ದುಸಲಾಂ ಪುತ್ತಿಗೆ, ಅದೇ ರೀತಿ ಚಿಂತಕರಾದಂಥ ಯೋಗೀಸ್ ಮಾಸ್ಟರ್, ಹೀಗೆ 12-13 ಜನರ ದಾರ್ಶನಿಕರ ಚಿಂತಕರ ಲೇಖನಗಳು ಆ ಗ್ರಂಥದಲ್ಲಿ ಇದೆ. ಆ ಪುಸ್ತಕದ ಒಟ್ಟು 120 ಪುಟಗಳಿವೆ. ಅದರ ಬೆಲೆ ₹100 ಆಗಿದೆ. ಆ ಪುಸ್ತಕದ ಒಂದು ಲೋಕಾರ್ಪಣೆಯನ್ನು ಈಗ ಮಾಡಲಿದ್ದಾರೆ. ದಯವಿಟ್ಟು ತಲಾಸ. ಧನ್ಯವಾದಗಳು. ಈಗ ನಿಮ್ಮ ಯಾವುದಾದ್ರೂ ಪ್ರಶ್ನೆ ಇದ್ದರೆ ದಯವಿಟ್ಟು ಕೇಳ್ಬೋದು. ನಮ್ಮ ಅಭಿಯಾನದ ಕುರಿತು ಇನ್ನಷ್ಟು ಯಾವುದಾದ್ರೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ದಯವಿಟ್ಟು ಕೇಳ್ಕೊಳ್ಬೋದು. ಈ ಪುಸ್ತಕದ ಕುರಿತು ಹೇಳಬೇಕಾದ್ರೆ ಇದರಲ್ಲಿ ಮರುಭೂಮಿಯ ಮಹಾ ಅದ್ಭುತ ಶೇಖ್ ಮೊಹಮ್ಮದ್ ಕಾರಕುನ್ನು, ಕೇರಳದ ಒಬ್ಬ ಚಿಂತಕ, ಅವರು ಬರೆದ ಲೇಖನ. ಪ್ರವಾದಿಯವರ ಜೀವನ ಮತ್ತು ಸಂದೇಶ ಡಾಕ್ಟರ್ ಅನ್ನಿ ಬೆಸೆಂಟ್ ಅವರು ಬರೆದಿದ್ದಾರೆ. ಮೊಹಮ್ಮದ್ ಎಂಬ ಬದಲಾವಣೆಯ ಹರಿಕಾರ ಕೃಷ್ಣ ಚೈತನ್ಯ ಅವರು ಬರೆದಿದ್ದಾರೆ. ಮಾನವ ಸಮಾಜಕ್ಕೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ 2 ಮಹಾ ಉಪಕಾರಗಳು ಅಬ್ದುಸಲಾಂ ಪುತ್ತಿಗೆ ಅವರು ಬರೆದಿದ್ದಾರೆ. ಮಾನವ ಐಕ್ಯತೆಯ ಸಂಗಮ ಎಂ ಪಿ ವೀರೇಂದ್ರ ಕುಮಾರ್, ನಾನೇಕೆ ಅವರನ್ನು ಪ್ರಥಮ ಸ್ಥಾನದಲ್ಲಿಸಿದೆ, ಮೈಕಲ್ ಎಚ್ ಹಾರ್ಟ್ ಅವರ ಇಂಗ್ಲಿಷ್ ಪುಸ್ತಕದ ದಿ 100 ಎಂಬ ಪುಸ್ತಕದ ಪ್ರಥಮ ಚಾಪ್ಟರ್ ಇದರಲ್ಲಿದೆ. ಅಪೂರ್ವ ವ್ಯಕ್ತಿತ್ವ ಪ್ರೊಫೆಸರ್ ಸಿ ಎಸ್ ವೇಲಾಯುಧನ್ ಅವರು ಬರೆದಂಥ ಆರ್ಟಿಕಲ್. ಅಪಾರ್ಥಕ್ಕೊಳಗಾದ ಪ್ರವಾದಿ ಜೇಮ್ಸ್ ಮಿಸ್ನರ್, ಹಸನ್ಮುಖದ ಸರದಾರ ಯೋಗೀಶ್ ಮಾಸ್ಟರ್, ಮೊಹಮ್ಮದ್ ಇಸ್ಲಾಮಿ ಜೀವನ ಮಾದರಿ ಜಾನ್ ಎಲ್ ಎಸ್ಪೆಸಿಟೋ, ಅರಬ್ ತಂಗಾಳಿಯ ಸಂದೇಶ ಡಾಕ್ಟರ್ ಸುಕುಮಾರ್ ಐಕೋಡ್, ಮೊಹಮ್ಮದ್ ಎಂಬ ಧೀರೋದ್ಧಾತ ನಾಯಕ ಥಾಮಸ್ ಕಾರ್ಲೆ, ಮಾನವ ಸಮಾನತೆ ಧರ್ಮ ಡಾಕ್ಟರ್ ಕೆ ಕೆ ರಾಹುಲನ್,
ಮಾನವ ಇತಿಹಾಸದ ಮಹಾನ್ ವ್ಯಕ್ತಿ ಲಾ ಮಾರ್ಟಿನ್, ಸಾಂಸ್ಕೃತಿಕ ಪ್ರವಾಹ ಚಿಲುಮೆ ಡಾಕ್ಟರ್ ಸಿ ಕೆ ರಾಮಚಂದ್ರನ್, ಪ್ರವಾದಿಯವರ ವ್ಯಕ್ತಿತ್ವ ಸ್ಟಾಲಿನ್ ಲೇನ್ಪುಲ್, ಸಾರ್ವಕಾಲಿಕ ಪ್ರವಾದಿ ಇ ವಿ ರಾಮಸ್ವಾಮಿ ನಾಯ್ಕರ್, ಮರುಭೂಮಿಯ ಪ್ರವಾದಿ ಕೆ ರಾಮಕೃಷ್ಣನ್ ಪಿಳ್ಳೆ, ಪರಿಪೂರ್ಣ ಮಾನವ ಸೈಯದ್ ಸುಲೈಮಾನ್ ನದ್ವಿ, ಈ ರೀತಿಯಾಗಿ ಅನೇಕ ಚಿಂತಕರ ದಾರ್ಶನಿಕರ ಬಹಳ ಪ್ರಮುಖವಾದ ಲೇಖನಗಳು ಈ ಪುಸ್ತಕದಲ್ಲಿದೆ. ತಾವೆಲ್ಲರೂ ದಯವಿಟ್ಟು ಈ ಪುಸ್ತಕನ ಅಧ್ಯಯನ ನಡೆಸಬೇಕು. ನಿಮ್ಮ ಯಾವುದೇ ಸಲಹೆ ಸೂಚನೆಗಳನ್ನು ನಮಗೆ ನೀಡಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ. ತಮ್ಮ ಯಾವುದೇ ಪ್ರಶ್ನೆಗಳಿಗೆ ಈಗ ಸ್ವಾಗತ. ಇದು ಕರ್ನಾಟಕದಾದ್ಯಂತ ನಡೀತದೆ ಸರ್, ಕರ್ನಾಟಕದಾದ್ಯಂತ ನಡೆಯುತ್ತದೆ. ಅಂದರೆ ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳಿವೆ, ಜಮಾತಿನ ಶಾಖೆಗಳಿವೆ, ಸ್ಥಾನೀಯ ಶಾಖೆಗಳಿವೆ, ತಾಲೂಕು ಜಿಲ್ಲಾ ಮಟ್ಟದ ಶಾಖೆಗಳಿವೆ. ಈ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ಈ ಕಾರ್ಯಕ್ರಮ ಪುರುಷರಲ್ಲಿ, ಮಹಿಳೆಯರಲ್ಲಿ, ಯುವಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ಎಲ್ಲ ರೀತಿಯಲ್ಲಿ ನಡೆಯುತ್ತದೆ. ಮಕ್ಕಳಲ್ಲಿಯೂ ಕೂಡ ಈ ಕಾರ್ಯಕ್ರಮಗಳು ಮಕ್ಕಳಿಗೆ ಸಂಬಂಧಪಟ್ಟಂತೆ ನಡೀತದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಯಾವ ರೀತಿ ತಿಳಿಬೇಕಿತ್ತು ಸಮುದಾಯ, ಆ ರೀತಿ ಅವರನ್ನು ತಿಳಿದಿಲ್ಲ. ಅವರನ್ನು ಪ್ರೀತಿಸ್ತದೆ ಸಮುದಾಯ, ಆದರೆ ಅವರ ಜೀವನವನ್ನು ತನ್ನ ಜೀವನವಾಗಿ ಅದು ಅಡಾಪ್ಟ್ ಮಾಡಿಕೊಂಡಿಲ್ಲ, ಅದನ್ನು ಸ್ವೀಕಾರ ಮಾಡಿಕೊಳ್ಳಲಿಲ್ಲ ಸಮುದಾಯ. ಸಮುದಾಯ ಎಷ್ಟೋ ತನಕ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಪ್ರೀತಿಸುವುದರ ಜೊತೆ ಅವರು ನಮಗೆ ಆದರ್ಶ ಹೇಳುವಂತಹ ಆ ವಿಷಯವನ್ನು ಮುಂದಿಟ್ಟುಕೊಂಡು ಅವರ ಆದರ್ಶವನ್ನು, ಅವರ ಚಾರಿತ್ರ್ಯವನ್ನು ಎಷ್ಟರ ತನಕ ಮುಸ್ಲಿಂ ಸಮುದಾಯ ತನ್ನದಾಗಿಸಿಕೊಳ್ಳುವುದಿಲ್ಲವೋ ಅಷ್ಟರ ತನಕ ಈ ಸಮುದಾಯ ಸುಧಾರಣೆಯ ಪಥದಲ್ಲೇ ಇರ್ತದೆ. ಈಗಲೂ ಕೆಲವು ಕುಂದುಕೊರತೆಗಳನ್ನು ನಾವು ಸಮಾಜದಲ್ಲಿ ಕಾಣ್ತಾ ಇದ್ದೇವೆ. ಉದಾಹರಣೆಗೆ ನಮ್ಮ ಪ್ರೊಸೆಷನ್ಗಳು ಅವರ ಹೆಸರಿನಲ್ಲಿ ನಡೀತದೆ. ಇದಕ್ಕೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲ ಅಥವಾ ಅವರ ನಂತರದ ಸಹಾಬಿಗಳ ಕಾಲದಲ್ಲಿ ಎಲ್ಲಿಯೂ ಈ ರೀತಿಯ ನಡೆಯುವಂಥದ್ದು ಕಾಣ್ತಾ ಇಲ್ಲ ನಮಗೆ. ಆ ಪ್ರೊಸೆಷನ್ ಕೂಡ ಸಮಾಜಕ್ಕೆ ಆಗುವ ರೀತಿಯಲ್ಲಿ ನಡೆಸಬೇಕು ಹೇಳುವಂಥದ್ದು ನಮ್ಮ ಕಳಕಳಿಯಾಗಿದೆ. ಅವರಿಗೆ ಇಲ್ಲಿರುವಂತಹ ಉಲಮಾಗಳು, ಇಲ್ಲಿರುವಂತಹ ಬುದ್ಧಿಜೀವಿಗಳು ಪ್ರೊಸೆಷನ್ ನಡೆಸುವುದಿದ್ದರೂ ಕೂಡ ಅದು ಯಾವ ರೀತಿ ನಡೀಬೇಕು, ಅದು ರೋಡ್ ಬ್ಲಾಕ್ ಆಗದ ರೀತಿಯಲ್ಲಿ, ಜನರಿಗೆ ತೊಂದರೆಯಾಗದ ರೀತಿಯಲ್ಲಿ, ಮತ್ತು ಪ್ರವಾದಿಗಳ ಚಾರಿತ್ರ್ಯವನ್ನು ಸಂಪೂರ್ಣವಾಗಿ ಆ ಪ್ರೊಸೆಷನ್ನಲ್ಲಿ ಭಾಗವಹಿಸುವವರು ಸಮಾಜಕ್ಕೆ ತೋರಿಸುವಂತಹ ರೀತಿಯಲ್ಲಿ ಆ ಪ್ರೊಸೆಷನ್ ನಡೆದರೆ ಅದರಿಂದ ಸಮುದಾಯಕ್ಕೂ ಒಳಿತಿದೆ ಮತ್ತು ಈ ಸಮಾಜಕ್ಕೂ ಕೂಡ ಒಳಿತಿದೆ. ಈ ಪ್ರೊಸೆಷನ್ ಮೂಲಕ ಪ್ರವಾದಿಗಳು ಏನು ಹೇಳುವಂಥದ್ದು ತಿಳಿಸುವಂಥ ಒಂದು ದೊಡ್ಡ ಮಾಧ್ಯಮ ನಮ್ಮ ಈ ಪ್ರೊಸೆಷನ್ ಮೆರವಣಿಗೆಗಳು. ಸೊ ಅದರಲ್ಲಿ ಅವರ ಚಾರಿತ್ರ್ಯ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ, ಸಿಕ್ಕಿದ್ರೂ ಭಾಳ ಕಡಿಮೆ ಸಿಗ್ತದೆ. ಅದರಲ್ಲಿ ಡಿ ಜೆ ಸೌಂಡ್ಗಳನ್ನು ಹಾಕಿ ಕುಣಿಯುವಂಥದ್ದು ಇಂಥದ್ದನ್ನೆಲ್ಲ ನಾವು ಕಾಣ್ತೇವೆ. ಸೊ ಇದೆಲ್ಲ ಅವರ ವ್ಯಕ್ತಿತ್ವಕ್ಕೆ ಮಾಡುವಂಥ ಅಪಮಾನ ಅಂತೇಳಿ ನಾವು ತಿಳಿಬೇಕಾಗ್ತದೆ. ಸೊ ಈ ನಿಟ್ಟಿನಲ್ಲಿಯೂ ಕೂಡ ನಮ್ಮ ಸಮುದಾಯಕ್ಕೆ ಎಜುಕೇಟ್ ಮಾಡುವಂತಹ ಅಗತ್ಯ ಇದೆ, ಮುಖ್ಯವಾಗಿ ಯುವಕರನ್ನು ಎಜುಕೇಟ್ ಮಾಡುವಂಥ ಅಗತ್ಯ ಇದೆ. ಇದಕ್ಕಾಗಿ ಧರ್ಮ ಪಂಡಿತರು, ಉಲಮಾಗಳು ಯುವಕರಿಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯಾದ್ಯಂತ ಅವರನ್ನು ಕೂಡ ಆಗ್ರಹಿಸ್ತದೆ. ಮುಸ್ಲಿಮೇತರಿಗೆ ತಲುಪುವಂಥ ಪ್ರಯತ್ನ ನಾವು ಈಗಾಗಲೇ ಹೇಳಿದೆ ಅಲ್ಲ, ವಿಚಾರಗೋಷ್ಠಿಯ ಮೂಲಕ, ಸಭೆ ಸಮಾರಂಭಗಳ ಮೂಲಕ, ಸಾಹಿತ್ಯದ ವಿತರಣೆಗಳ ಮೂಲಕ, ಮತ್ತು ಅವರ ವೈಯಕ್ತಿಕ ಭೇಟಿಯ ಮೂಲಕ, ಅವರು ನಾವು ಕೂತು ಸಂಭಾಷಣೆ ಡೈಲಾಗ್ಸ್ಗಳನ್ನು ಮಾಡುವುದರ ಮೂಲಕ ಅವರಿಗೆ ತಲುಪುವಂತಹ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ಕೆಲವು ಸಾಹಿತ್ಯಗಳನ್ನು ಉಚಿತವಾಗಿಯೂ ಕೂಡ ನಾವು ನೀಡ್ತಾ ಇದ್ದೇವೆ. ಕೆಲವು ಫೋಲ್ಡರ್ಸ್ಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನಕ್ಕೆ ಸಂಬಂಧಪಟ್ಟ ಅದನ್ನು ಉಚಿತವಾಗಿಯೂ ಕೂಡ ನೀಡ್ತೇವೆ. ಸಣ್ಣ ಸಣ್ಣ ಫೋಲ್ಡರ್ಗಳನ್ನು, ಸಣ್ಣ ಸಣ್ಣ ಸಾಹಿತ್ಯಗಳನ್ನು, ಮತ್ತು ವಿಶೇಷವಾಗಿ ಬುಕ್ ಸ್ಟಾಲ್ಗಳು ಅದನ್ನು ಕೂಡ ನಾವು ಆಯೋಜಿಸ್ತೇವೆ ಸಭೆ ಸಮಾರಂಭಗಳ ಸಂದರ್ಭದಲ್ಲಿ. ಸೊ ಈ ರೀತಿಯಿಂದ ಅವರನ್ನು ಭೇಟಿ ಮಾಡುತ್ತಾ ಈ ರೀತಿಯ ಸಾಹಿತ್ಯಗಳನ್ನು ವಿತರಿಸುತ್ತಾ ಮತ್ತು ಪತ್ರಿಕೆಗಳಲ್ಲಿಯೂ ಕೂಡ ಲೇಖನ ಬರೆಯುವಂತೆ ಲೇಖಕರಿಗೆ ಪ್ರೋತ್ಸಾಹಿಸುವುದರ ಮೂಲಕ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ವಿಚಾರಗೋಷ್ಠಿ
ವಿಚಾರಗೋಷ್ಠಿ ಕೂಡ ವಿಚಾರಗೋಷ್ಠಿಗಳನ್ನು ಕೂಡ ಆಯೋಜಿಸ್ತೇವೆ. ಉರ್ದು ಮೇ ಬಿ ಸವಾಲ್ ಕರ್ ಸಕ್ತೆ ಕೋಯಿ ಚೀಜ್ ಹೈ ಮೌಲಾನ ಮೌಜೂದ್ ಹೈ. दूसरी तरफ वो लोग हैं जो हकीकी दावेदार हैं कि हम नबी के सच्चे मानने वाले हैं, सच्ची मोहब्बत करने वाले हैं, लेकिन उनकी ज़िंदगी में भी जो है नबी की मोहब्बत, उनके असरात जो है उनकी ज़िंदगी में नहीं देखने को मिलते. तो दोनों में जो है कहीं ना कहीं ऐसे सिर्फ बातों में जो है उनकी मोहब्बत नज़र आती है, लेकिन उनके अखलाक किरदार, जैसे कि बताया गया कि पैगंबराना अखलाक, वो मुसलमानों में कहीं नहीं है. ना इस तबके की बात करें ना उस तबके की बात करें, तो लोग किस तरह इस्लाम को जानने के लिए, नबी की मोहब्बत को जानने के लिए मुसलमानों को देख सकते हैं? ये चीज माशरे में है ही नहीं. तो किस तरीके से लोगों को हम बताएं कि नबी की जो है सच्ची मोहब्बत इस तरह से हो और नबी की जिंदगी हमारे जिंदगी में उसके असर इस तरह से, ये बताने के लिए जो है कहीं मुसलमानों में ये चीज मफकूद है, नजर नहीं आती इस तरह लोग. हाँ, बात किसी दर्जे में सही है आपकी बात, बिल्कुल. या तो ये बात नहीं है कि उम्मत में जो है कोई गुरु ऐसा है नहीं जो अल्लाह के नबी सल्लम की सीरत को अपनाए हुए नहीं है, अल्हम्दुलिल्लाह, और कभी ऐसा नहीं होगा क़यामत तक. अल्लाह के नबी सल्लम के बाद से आज तक भी अल्हम्दुलिल्लाह उम्मत में गुरु है ऐसा और रहेगा क़यामत तक, जो पूरी तरीके से अल्लाह के नबी सल्लम की सीरत को बड़ी हद तक जो है वो अपनाए हुए हैं. तो ऐसे लोग रोल मॉडल हैं, आज भी हैं अल्हम्दुलिल्लाह, उलमा में भी हैं और मिल्लत में बेहतरीन सालेह अफराद हमेशा से रहे हैं और आज भी हैं. उनकी अमली ज़िंदगियां जो है वो नमूना हैं हमारे लिए. अलबत्ता ये बात सही है कि बड़े पैमाने पर जो है अल्लाह के नबी सल्लल्लाहु अलैहि वसल्लम की सीरत से हमारी ज़िंदगियाँ आदी हैं और खाली हैं. तो इन मुहिमात से हम वही करना चाहते हैं कि एक तो उम्मत मुस्लिमा जो रास्त अल्लाह के नबी सल्लल्लाहु अलैहि वसल्लम की उम्मत है और शाहिद हक है और खैर उम्मत है, उस हैसियत से उसकी ज़िम्मेदारी ये है कि वो अल्लाह के नबी सल्लम की पैगंबराना अखलाक को लोगों के सामने, उनकी आपकी तालीमात को पेश करें और ख़ुद जो है अमली शहादत भी वो उसकी दे. तो उम्मत अपनी कमज़ोरियों को दूर करें, बेलाग तौर पर अपना मुहासबा वो करें और इस्लाम के ख़िलाफ़ और अल्लाह के नबी सल्लम के पाकीज़ा अखलाक से मुनाफी जो भी चीज़ें किरदार उनका है वो उस किरदार से अपनी ज़िंदगी को पाक करें. इस मौके से हम यह पैगाम भी जो है मिल्लत को भी देना हम चाहते हैं और मिल्लत को भी हम जगाना चाहते हैं. ज़ाहिर बात है कि निस्यान है, भूल है, तो उम्मत भूलती है और गफलत का शिकार होती है. याद दिलाने पर वो मुतवज्जो होती भी है. और जो जिस गुरुह का आपने तज़किरा किया है, अल्लाह के नबी सल्लम की मोहब्बत जो है वो हमारे दिल की अमीर गहराइयों में हर उम्मत मुस्लिमा के फ़क़ के सिलसिले में वो बिलाशुबा जो है अल्लाह के नबी सल्लम को हर चीज़ से ज़्यादा अजीज़ रखता है. अलबत्ता अमली कोताहियाँ ज़रूर हैं. तो सिर्फ ज़बानी दावे और अमल से खाली ज़िंदगी आई अपनी जगह पर एक हकीकत तो है, लेकिन अल्हम्दुलिल्लाह आप देख रहे हैं कि अब सिलसिला जो है वो आहिस्ता आहिस्ता ख़त्म हो रहा है. लोग अब अल्लाह के नबी की छोटी छोटी सुन्नतों को इख्तियार कर रहे हैं और खुराफात से अपनी ज़िंदगी को पाक करें. बड़ी हद तक अल्हम्दुलिल्लाह असलाह हो रही है, मायूसी की कोई बात नहीं. इंशाल्लाह इस तरह की मुहिमात और आपके हमारे सब के तआवुन से इंशाल्लाह ये ग्राफ बढ़ेगा तो लोग ज़्यादा अल्लाह के सल्लम की सीरत से करीब होंगे और ये चीज़ जो है बिरादरान वतन को यकीनन उनके लिए कशिश का बाइस बनेगी, इस्लाम से करीब करने का जरिया बनेगी. ಈ ಕಾರ್ಯಕ್ರಮಗಳ ಮೂಲಕ ನಾವು ಜನರ ಆಲೋಚನೆಗಳನ್ನು ಬದಲಾಯಿಸುವುದಲ್ಲ, ಅವರು ಬದಲಾಯಿಸಿಕೊಳ್ಳುವಂಥದ್ದು ಅದು ಅವರಿಗೆ ಬಿಟ್ಟದ್ದು, ನಾವು ನಮ್ಮ ಪ್ರಯತ್ನ ಮಾಡುವಂಥದ್ದು. ಎಷ್ಟರ ತನಕ ನಮಗೆ ಶಕ್ತಿ ಇದೆ ಅಷ್ಟು ಶಕ್ತಿ ಮೀರಿ ನಾವು ಈ ವಿಷಯದಲ್ಲಿ ಪ್ರಯತ್ನ ಮಾಡ್ತಾ ಬಂದಿದ್ದೀವಿ. ಇದು ಆರಂಭ ದಿವಸದಿಂದ ನಡೆದಿದ್ದು, ಇದು ಈ ವರ್ಷಕ್ಕಂತ ಹೇಳಿ ಅಲ್ಲ. ಯಾವಾಗ ಜಮಾತೆ ಇಸ್ಲಾಮಿ ಹಿಂದಿನ ಆರಂಭವಾಯಿತು ಆ ಆರಂಭ ದಿನದಿಂದಲೂ ಕೂಡ ನಾವು ಇಲ್ಲಿಯ ದೇಶ ಬಾಂಧವರಿಗೆ ಇಸ್ಲಾಮಿನ ಪರಿಚಯ ಮಾಡುವಂತಹ ಮತ್ತು ಮುಸ್ಲಿಂ ಬಾಂಧವರಲ್ಲಿ ಇಸ್ಲಾಮಿನ ಪ್ರಜ್ಞೆಯನ್ನು ಜಾಗೃತ ಮಾಡುವಂತಹ ಮತ್ತು ಇಸ್ಲಾಮಿನ ವಾಹಕರಾಗಿ ಅವರು ಹೊರಹೊಮ್ಮಬೇಕು ಹೇಳುವಂತಹ ಪ್ರಯತ್ನ ಆರಂಭ ದಿನದಿಂದಲೂ ಕೂಡ ನಾವು ಮಾಡ್ತಾ ಬಂದಿದ್ದೇವೆ. ಇದು ವರ್ಷಂಪ್ರತಿ ಈ ಅವರ ಹುಟ್ಟಿದಂತಹ ತಿಂಗಳು ರಬೀಉಲ್ ಅವ್ವಲ್ ತಿಂಗಳೇನಿದೆ ಅದರಲ್ಲಿ
ವಿಶೇಷವಾಗಿ ಈ ಅಭಿಯಾನವನ್ನು ನಡೆಸುವುದರ ಮೂಲಕ ಒಂದು ಜನಜಾಗೃತಿಯನ್ನು ನಾವು ಮಾಡ್ತಾ ಇದ್ದೆ. ಇಲ್ಲ, ಬದಲಾವಣೆ ಬಂದಿದೆ. ನಾವು ಆಶಾವಾದಿಗಳು, ನಾವು ನಿರಾಶಾವಾದಿಗಳಲ್ಲ. ಮೂಲನ ಹೇಳಿದ್ರು, ನಾವು ಆಶಾವಾದಿಗಳು. ಬದಲಾವಣೆ ಬಂದಿದೆ, ತುಂಬಾ ಬದಲಾವಣೆಗಳು ಬಂದಿದೆ. ನಾವು ನಮ್ಮನ್ನು ಬದಲಾಯಿಸಿಕೊಂಡಿದ್ದೇವೆ. ಆ ಶಿಕ್ಷಣ ನಮಗೆ ಸಿಕ್ಕಿತು, ನಾವು ಬದಲಾಗಿದ್ದೇವೆ. ನಮ್ಮ ನಂಬಿಕೆ ಏನು ಅಂದರೆ, ಯಾರಿಗೆ ಈ ಶಿಕ್ಷಣ ತಲುಪುತ್ತದೋ ಈ ಶಿಕ್ಷಣ ತಲುಪಿದವರು ಬದಲಾಗ್ತಾರೆ ಅಂತ. ಆ ಕಾರಣದಿಂದ ಈ ಶಿಕ್ಷಣವನ್ನು ತಲುಪಿಸುವಂತಹ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಮತ್ತೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರೆ, ಅವರು ಒಂದು ವರ್ಗಕ್ಕೆ ಬಂದಂತಹ ಪ್ರವಾದಿ ಅಲ್ಲ ಇಸ್ಲಾಮಿನ ಪ್ರಕಾರ. ಅವರು ಕೇವಲ ಮುಸ್ಲಿಮರಿಗಾಗಿ ಬಂದವರು ಅಲ್ಲ, ಇಡೀ ಮಾನವ ಕುಲಕ್ಕಾಗಿ ಬಂದಂತಹ ಪ್ರವಾದಿ. ಯಾಕಂದರೆ ಈ ಜಗತ್ತು ಯಾವಾಗ ಸೃಷ್ಟಿಯಾಯಿತು, ಈ ಜಗತ್ತಿನ ಸೃಷ್ಟಿಯ ನಂತರ ಆ ದೇವನು ಏನು ಮಾಡಿದ್ದಾನೆ ಅಂದರೆ, ಈ ಜಗತ್ತಿನ ಮನುಷ್ಯರಿಗೆ ಬೇಕಾದಂತಹ ಸೂರ್ಯ ಚಂದ್ರ ಆಕಾಶ ಭೂಮಿ ನೀರು ಬೆಂಕಿ ಇದು ಮಾತ್ರ ಕೊಟ್ಟದಲ್ಲ, ಬದಲಾಗಿ ಅವರ ಮಾರ್ಗದರ್ಶನದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾನೆ. ಎಲ್ಲ ಕಾಲಗಳಲ್ಲಿಯೂ ಕೂಡ ಪ್ರವಾದಿಗಳು ಬಂದಿದ್ದಾರೆ. ಈ ಜಗತ್ತಿನ ಕೊನೆಯ ಪ್ರವಾದಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಿದ್ದಾರೆ. ಸೊ ಅವರು ಇಡೀ ಮಾನವ ಕುಲದ ಪ್ರವಾದಿ ಹೇಳುವಂತಹದ್ದು ನಮ್ಮ ಪ್ರಯತ್ನ. ಅದನ್ನು ಜನರು ತಿಳಿದುಕೊಳ್ಬೇಕು ಅಂತ. ಅದನ್ನು ನಿಧಾನ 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 ತಿಳಿದುಕೊಳ್ತಾರೆ. ನಾನು ಆವಾಗಲೇ ಹೇಳಿದೆ, ವೈಯಕ್ತಿಕ ಭೇಟಿಗಳ ಮೂಲಕ, ಸಾರ್ವಜನಿಕ ಸಭೆ ಸಮಾರಂಭಗಳ ಮೂಲಕ, ಪತ್ರಿಕಾಗೋಷ್ಠಿಗಳ ಮೂಲಕ, ಡೈಲಾಗ್ಸ್ಗಳ ಮೂಲಕ, ಬುದ್ಧಿಜೀವಿಗಳು ನಾವು ಕೂತ್ಕೊಂಡು ಡೈಲಾಗ್ಸ್ಗಳನ್ನು ಮಾಡುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ, ಯುವಜನರಲ್ಲಿ, ಮಹಿಳೆಯರಲ್ಲಿ, ಮಕ್ಕಳಲ್ಲಿ ಜಾಗೃತಿ ಮೂಡಿಸುವುದರ ಮೂಲಕ, ಸ್ವಚ್ಛತಾ ಕಾರ್ಯಕ್ರಮಗಳ ಮೂಲಕ ಮತ್ತು ಅದೇ ರೀತಿಯಲ್ಲಿ ಸಮಾಜ ಸೇವಾ ಕಾರ್ಯಗಳ ಮೂಲಕ ಆ ಪ್ರವಾದಿಗಳ ಶಿಕ್ಷಣವನ್ನು ನಾವು ಇಲ್ಲಿ ಜನರಿಗೆ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಬಂದಿದ್ದೇವೆ. ಇವತ್ತು ಕೂಡ ಅದನ್ನು ಮಾಡ್ತೇವೆ. ನಾನು ಕೂಡ ಕೆಲವು ಕಡೆ ಹೋಗ್ತಾ ಇದ್ದೇನೆ ಸರ್, ರಾಜ್ಯಾದ್ಯಂತ ಪ್ರವಾಸ ಇತ್ತು. ಅದಕ್ಕೆ ಪೂರಕವಾಗಿ ಅಕ್ಕರೆ ಸಾಹೇಬ್ ಒಂದು ವಿಷಯ ಹೇಳಿದರು, ನಾವು ಈ ಅಭಿಯಾನದ ಮೂಲಕ ಈಗ ಜಮಾತ್ ಇಸ್ಲಾಮಿನಿಂದ ಆರಂಭ ಕಾಲಘಟ್ಟದಿಂದಲೂ ಈ ಕಾರ್ಯಕ್ರಮಗಳು ನಡೀತಾ ಇದ್ದೀವಿ. ನಾವು ಒಂದು 10 ವರ್ಷದಿಂದ ಬಹಳ ಯೋಜನಾಬದ್ಧವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರ ಬದಲಾವಣೆ ಏನಂದ್ರೆ, ಮೊತ್ತ ಮೊದಲಿನದಾಗಿ ಪ್ರವಾದಿ ಮೊಹಮ್ಮದ್ ಪೈಗಂಬರ ಬಗ್ಗೆ ಏನು ತಪ್ಪು ಕಲ್ಪನೆ ಏನಿದೆ ಅಂದರೆ, ಪ್ರವಾದಿ ಮೊಹಮ್ಮದ್ ಅಂದರೆ ಒಂದು ಒಂದು ಸಮುದಾಯಕ್ಕೆ, ಒಂದು ಜನಾಂಗಕ್ಕೆ, ಒಂದು ಕೇವಲ ಸೀಮಿತ ಜನಾಂಗಕ್ಕೆ ಬಂದ ಪ್ರವಾದಿ ಅಂತ ಒಂದು ತಪ್ಪು ಕಲ್ಪನೆ. ಇದನ್ನು ಪವಿತ್ರ ಕುರಾನ್ ಮೊದಲೇ ಹೇಳಿದೆ, ಪ್ರವಾದಿ ಮೊಹಮ್ಮದ್ ಬಗ್ಗೆ ಪಡಿಸುವುದೇ ಇವರು ಇಡೀ ಲೋಕಕ್ಕೆ, ಇಡೀ ಜಗತ್ತಿಗೆ ಅವರು ಅನುಗ್ರಹವಾಗಿ ಬಂದಿದ್ದಾರೆ. ಕೇವಲ ಮುಸ್ಲಿಮರಿಗಾಗಿ ಬಂದಂತ ಪ್ರವಾದಿ ಅಲ್ಲ. ಈ ತಪ್ಪು ಕಲ್ಪನೆಯನ್ನು ನಿವಾರಣೆ ಮಾಡುವುದೇ ನಮ್ಮ ಮೊದಲ ಆದ್ಯತೆ. ಇವರು ಪ್ರವಾದಿ ಮೊಹಮ್ಮದ್ ಕೇವಲ ಮುಸ್ಲಿಮರ ಪ್ರವಾದಿ ಅಲ್ಲ, ಇಡೀ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ಮನುಷ್ಯನಿಗೂ ಬಂದಂತ ಪ್ರವಾದಿ. ಇದನ್ನು ಬಹಳಷ್ಟು ಜನ ತಿಳಿದುಕೊಂಡಿದ್ದಾರೆ. ಹೌದು, ಯಾವ ರೀತಿ ಒಬ್ಬ ಮುಸಲ್ಮಾನಿಗೆ ಹಕ್ಕಿದೆ ಪ್ರವಾದಿಯವರ ಬೋಧನೆಯನ್ನು ಪಡೆಯಲಿಕ್ಕೆ, ಅದೇ ರೀತಿ ಹಿರಿಯ ಹಿಂದೂಗೂ ಇದೆ, ಕ್ರಿಶ್ಚಿಯನರಿಗಿದೆ, ಬೌದ್ಧರಿಗಿದೆ, ಜೈನರಿಗೆ ಅಥವಾ ನಾಸಿಕರು ಯಾವ ಧರ್ಮವನ್ನು ನಂಬದವರಿಗೂ ಕೂಡ ಅವರ ಬೋಧನೆಗಳಲ್ಲಿ ಪ್ರಯೋಜನ ಪಡೆಯುವ ಹಕ್ಕಿದೆ. ಇದು ಒಂದು. ಎರಡನೇದಾಗಿ ಏನಂದ್ರೆ, ಪ್ರವಾದಿಯರ ಬಗ್ಗೆ ಬಹಳಷ್ಟು ತಪ್ಪು ಕಲ್ಪನೆ ಇದೆ, ತಪ್ಪು ತಿಳುವಳಿಕೆ ಇದೆ. ಒಂದು, ಅವರಿಗೆ ಪ್ರವಾದಿಯರ ಬಗ್ಗೆ ಗೊತ್ತಿಲ್ಲ ಅಥವಾ ಮಾಧ್ಯಮಗಳ ಮೂಲಕ ಅವರಿಗೆ ತಪ್ಪು ಅಭಿಪ್ರಾಯ ಹೋಗುತ್ತೆ. ಯಾವಾಗ ಅವರು ಪ್ರವಾದಿಯವರ ಬಗ್ಗೆ ಅಧ್ಯಯನ ನಡೆಸಲಿಕ್ಕೆ ತೊಡುತ್ತಾರೋ ಆ ತಪ್ಪು ಕಲ್ಪನೆಯ ಅಂಧಕಾರ ಅದು ದೂರ ಆಗ್ತದೆ. ಇದು ನಮ್ಮ ದೊಡ್ಡ ಸಾಧನೆ. ಇದನ್ನು ನಾವು ಕ್ರಮೇಣ ಮಾಡ್ತಾ ಬರ್ತಾ ಇದ್ದೇವೆ. ಅದು ಒಮ್ಮೆಲೆ ಆಗುವಂಥ ಕೆಲಸ ಅಲ್ಲ. ಇದರ ಮುಖ್ಯ ಉದ್ದೇಶ ಸಮುದಾಯಗಳನ್ನು ಪರಸ್ಪರ ಜೋಡಿಸುವುದು, ಹೃದಯಗಳನ್ನು ಜೋಡಿಸುವುದು, ಪರಸ್ಪರ ಅರಿಯುವುದು, ಸಮಾಜದಲ್ಲಿ ಶಾಂತಿ ಸಾಮರಸ್ಯ, ಯಾವುದೇ ರೀತಿಯ ಧಾರ್ಮಿಕ ಅಪನಂಬಿಕೆ ಇರಬಾರದು, ಯಾವುದೇ ರೀತಿಯ ಧಾರ್ಮಿಕ ಪೂರ್ವಾಗ್ರಹಗಳು ಇರಬಾರದೆಂಬ ಉದ್ದೇಶದಿಂದ ಈ ಅಭಿಯಾನಗಳು ಜಮಾತ್ ಇಸ್ಲಾಮಿ ಕಳೆದ 7 ದಶಕಗಳಿಂದಲೂ ನಡೆಸ್ತಾ ಬರ್ತದೆ. ಲೇಕಿನ್ ಫಿರ್ ಭೀ ಇಸ್ ತರಹಕ್ಕೆ ಜೋ ಹೈ ಮುಅಶರೆ ಮೇ ಅಮನ್ ಕೋ ಖರಾಬ್ ಕರ್ನೆ ಕೆ ಜೋ ಲೋಗ್ ಹೈ ಬಾರ್ ಬಾರ್ ದೇಖ್ನೆ ಕೋ ಮಿಲ್ತಾ ಹೈ ಕೆ ವೋ ಭೀ ಆತೆ ಹೈ ನಬಿ ಪರ ಜೋ ಹೈ ಗುಸ್ತಾಖ್ ರಸೂಲ್ ಕರ್ ದೇತೆ ಹೈ ಔರ್ ಮುಸಲ್ಮಾನೋ ಕೀ ಜಜ್ಬಾತ್ ಯೇ ಕರ್ತೆ ಹೈ ಉಸ್ಸೆ ಭೀ ಅಮನ್ ಖರಾಬ್ ಹೋತಾ ಹೈ
तो इसके लिए एक तो जो है उनको मिलना बताना और नबी की जो साफ जिंदगी है उसको भी, लेकिन कानूनी कार्रवाई के तौर पर भी जो है मुसलमान उसके लिए रखते हैं कि जज्बात को जो है उनकी ठेस पहुंची है, तो इस मामले में कानूनी कार्रवाई हो या फिर उस पर जो है कार्रवाई होने के मामले में क्या चीजें होनी चाहिए कि ये मामले जो है मुस्तकबिल में ना हो सके, इसके लिए क्या कुछ इकदाम करने चाहिए और क्या कर रहे हैं जी? जब भी इस तरह के वाकया पेश आता है तो उस सिलसिले में ज़ाहिर बात है हम जमहूरी मुल्क में रहते हैं तो आइन के दायरे में रहते हुए कानूनी जो भी सिलसिले में तो कार्रवाइयाँ हो सकती हैं वो तो अल्हम्दुलिल्लाह मुख्तलिफ तंजीमें करती हैं। जमात इस्लामी भी इस सिलसिले में सबसे आगे है और हमारा APCR जो है एसोसिएशन ऑफ प्रोटेक्शन ऑफ सिविल राइट्स का एक इदारा है, वो बहुत एक्टिव है इस सिलसिले में। वो जो भी मुजरिम होते हैं इस सिलसिले में तो उन पर बाकायदा कानूनी कार्रवाई की जाती है, फॉलोअप किया जाता है और अल्हम्दुलिल्लाह उसके बेहतर नतज भी हमारे सामने आते हैं। बहरहाल आप जानते हैं हमारे मुल्क में एक ग्रोह ऐसा है जो हमेशा उस तरह की शरारतें करता है और वो उससे बहुत सारे अपने मादी और सियासी फायदे उठाना चाहता है, बावजूद हमारी कोशिश हो कि वो उस तरह से करता ही रहेगा और ये सिलसिला क़यामत तक रहेगा ये कश्मकश का। तो बहरहाल हमारी कोशिश है जारी रहना और इससे फ़ायदा उठाते हुए हम अल्लाह के नबी सल्लल्लाहु अलैहि वसल्लम का आम लोगों के जहन सामने बेहतरीन तारुफ़ का ज़रिया बनता है, ये सभी ये वाक़ियात बनते हैं, तो इस मौके से फ़ायदा उठाते हुए वो काम को करना चाहिए। ये मुहिमात इस तरह की मुहिमात उसके लिए बड़ी मददगार मालूम साबित होती है। तो अल्हम्दुलिल्लाह कानूनी दायरे में जो कुछ किया जा सकता है उस पर मिल्लत पे तवज्जो है, मिल्लत की क़यादत पे तवज्जो है, वो हो रहा है। उसके अलावा भी इस्लाम और मुसलमानों के ख़िलाफ़ जो कुछ अभी वक्फ बिल का भी मामला चल रहा है और आइंदा फिर यूनिफॉर्म सिविल कोड का मामला भी आएगा, तो इसमें अल इंडिया मुस्लिम पर्सनल लॉ बोर्ड भी और बिल्ली तंजीमें में तवज्जो है। इंशाल्लाह हम सब मिलकर उस सिलसिले में जो कुछ कर सकते हैं वो करेंगे इंशाल्लाह। ಬೇರೆ ಯಾವುದಾದ್ರೂ ಪ್ರಶ್ನೆಗಳಿದೆ ದಯವಿಟ್ಟು ಯಾವುದಿಲ್ಲ ಅಂತ ಭಾವಿಸ್ತೇನೆ. ಅಲ್ಹಮ್ದುಲಿಲ್ಲಾ ಸರ್ವಶಕ್ತಿಗಳು ದೇವರಿಗೆ ಮೀಸಲು ನಮ್ಮ ಇಂದಿನ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ನಮ್ಮ ಎಲ್ಲ ಪತ್ರಕರ್ತ ಮಿತ್ರರಿಗೂ ಅದೇ ರೀತಿ ನಮ್ಮ ಹೈದರಾಬಾದ್ ಪೊಲೀಸ್ನವರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ತಮ್ಮಲ್ಲಿ ವಿನಂತಿ ಏನಂದರೆ ದಯವಿಟ್ಟು ಆದಷ್ಟು ನಿಮ್ಮ ಮಾಧ್ಯಮದಲ್ಲಿ ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು, ಸಮುದಾಯಗಳನ್ನು ಜೋಡಿಸುವಂತಹ ಇಂಥ ಒಂದು ಒಳಿತಿನ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರ ಯಾವಾಗಲೂ ಇರಬೇಕಂತ ಬಯಸ್ತೇನೆ. ಅದೇ ರೀತಿ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿದಂತಹ ಮೌಲಾನಾ ವಹೀದುದ್ದೀನ್ ಖಾನ್ ಉಮರಿ ಮೊದಲನೆಯವರಿಗೂ, ಅದೇ ರೀತಿ ಜನಾಬ್ ಅಕ್ಬರ್ ಅಲಿ ಸಾಹೇಬರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಈ ಬಿಫ್ಟ್ನ ಹಾಲ್ನ ಮ್ಯಾನೇಜರ್ ಅವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಥ್ಯಾಂಕ್ ಯು. ಪತ್ರಿಕಾಗೋಷ್ಠಿ ಮುಕ್ತಾಯಗೊಳ್ಳಿ.